ಎಲ್ಲ ಉತ್ಸಾಹಿ ಆರೋಗ್ಯಾಸಕ್ತರಿಗೆ ನಮಸ್ಕಾರಗಳು. ನಿಮಗೇನಾದರೂ ಪದೇ ಪದೇ ನೆಗಡಿ, ಶೀತ, ಕೆಮ್ಮು, ಜ್ವರ ಮತ್ತು ತಲೆನೋವು ಅಥವಾ ಜಾಸ್ತಿ ಸೀನ್ ಬರೋದು ಪದೇ ಪದೇ ಅವಾಗಿಂದ ಅವಾಗೆ ಬರ್ತಾ ಇದೆ ಅಂತಂದರೆ ಅದ್ರ ಬಗ್ಗೆ ನೀವೇನಂದರೆ ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಯಾವಾಗಲೂ ಅದಕ್ಕೆ ಏನು ಕಾರಣ ಅಂತ ನೀವು ತಿಳ್ಕೊಂಡ್ಬಿಟ್ರೆ ಅದನ್ನು ಆರಾಮಾಗಿ ನೀವೇ ಆರಾಮ ಮಾಡ್ಕೋಬೋದು. ನೀವು ಒಂದು ಬಾರಿ ಏನಂತಂದರೆ ನೆಗಡಿ, ಶೀತ ಅಂತ ಏನಾದರೂ ವರ್ಷದಲ್ಲಿ ಒಂದು 10 ಸಾರ್ತಿ ಬರ್ತಾ ಇದೆ ಅಂತಂದರೆ ಅದಕ್ಕೆ ನಿಮ್ಮ ದೇಹದಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದೆ ಅಂತ ನಿಮಗೆ ಅರ್ಥ ಮಾಡ್ಕೋಬೇಕು. ಜೊತೆಗೆ ಮಕ್ಕಳಲ್ಲಿ ಮತ್ತು ಈ ಏಜ್ ಆಗಿರೋರಲ್ಲಿ ಕೆಲವರು ಅಸ್ತಮಾ ಥರದ ಕಾಯಿಲೆ ಇರೋರು, ಇವೆಲ್ಲ ಮೋಸ್ಟ್ ಕಾಮನ್ ಪ್ರಾಬ್ಲಮ್. ಇದನ್ನೆಲ್ಲ ಏನಂತಂದರೆ ನಾವು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಸೊ ಇನ್ಫೆಕ್ಷನ್ ಅನ್ನೋದು ಒಂದು ವರ್ಡ್. ಇದು ಏನಂತಂದರೆ ಇಲ್ಲಿ ಹಲವಾರು ನಮ್ಮ ದೇಹದಲ್ಲಿ ಸೂಕ್ಷ್ಮಾಣು ಜೀವಿಗಳಿದ್ದಾವೆ. ಸೊ ಆ ಸೂಕ್ಷ್ಮಾಣು ಜೀವಿಗಳು ನಮ್ಮ ದೇಹದಲ್ಲಿ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳು ಇದ್ದಾವೆ, ಕೆಟ್ಟ ಸೂಕ್ಷ್ಮಾಣು ಜೀವಿಗಳಿದ್ದಾವೆ. ಸೊ ಯಾವಾಗಲೂ ಇವೆರಡೂ ಪರಸ್ಪರ ಒಂದು ಫೈಟ್ ಮಾಡ್ತಾ ಇರ್ತವೆ. ಸೊ ಒಳ್ಳೆಯದು ಕೆಟ್ಟದು. ಸೊ ನಮ್ಮ ದೇಹದಲ್ಲಿ ಇದು ಯಾವಾಗಲೂ ಕಾನ್ಸ್ಟೆಂಟಾಗಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಸೊ ಯಾವಾಗ ನಮ್ಮ ದೇಹದಲ್ಲಿ ಇರತಕ್ಕಂಥ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳ ಶಕ್ತಿ ಕಡಿಮೆ ಆಗುತ್ತೆ, ಆವಾಗ ನಮಗೆ ಬೇರೆ ವೈರಸ್ಸು, ಬ್ಯಾಕ್ಟೀರಿಯಾಗಳು ಅಟ್ಯಾಕ್ ಮಾಡಿದಾಗ ನಮ್ಮ ಒಂದು ದೇಹದ ಒಂದು ನಾರ್ಮಲ್ ಇಕ್ವಿಲಿಬ್ರಿಯಮ್ ಸ್ಟೇಟಸ್ ಚೇಂಜ್ ಆಗುತ್ತೆ. ಅದಕ್ಕೆ ನಾವು ಇನ್ಫೆಕ್ಷನ್ ಅಂತ ಕರಿತೀವಿ. ಸೊ ಈ ಇನ್ಫೆಕ್ಷನಿಗೆ ಮುಖ್ಯ ಕಾರಣವೇ ವೈರಸ್ಸು, ಬ್ಯಾಕ್ಟೀರಿಯಾ. ಸೊ ಪ್ರಕೃತಿಯಲ್ಲಿ ಸಿಗುತ್ತದೆ, ಎಲ್ಲ ಪ್ರಕೃತಿಯಲ್ಲಿ, ಈ ಗಾಳಿಯಲ್ಲಿ ಎಲ್ಲ ಕಡೆ ಇರುತ್ತೆ ವೈರಸ್ಸು. ಬಟ್ ಎಲ್ಲ ಬೇರೆ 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 1 ಮಿಲಿಯನ್ ಟೈಪ್ಸ್ ಆಫ್ ವೈರಸ್ ಇದೆ. ಒಂದು ವೈರಸ್ಸು ನಿಮ್ಮ ದೇಹದಲ್ಲಿ ಕೆಲವು ಬಾರಿ ಏನಂದರೆ ಡಾಮಿನೆಂಟ್ ಆಗಿ ಕೆಲಸ ಮಾಡುತ್ತೆ. ಸೊ ಮಾಡಿದಾಗ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಸೊ ನಾವು ತಿಳ್ಕೊಬೇಕಾಗಿರೋದು ಏನಂತಂದರೆ, ಆ ರೀತಿ ಬಂದಾಗ ನಮ್ಮ ದೇಹ ಏನಾದರೂ ಅದ್ರ ಜೊತೆ ಒಂದು ಸಾರ್ತಿ ಫೈಟ್ ಮಾಡಿಬಿಟ್ರೆ ಆವಾಗ ನಿಮಗೆ ನೆಕ್ಸ್ಟ್ ಟೈಮ್ ಅದು ಬಂದರೂ ಏನೂ ಆಗೋಲ್ಲ. ಸೊ ಈಗ ಕೊರೋನಾ ವೈರಸ್ ಆಗೋಯ್ತು ನೋಡಿ. ಅದೇ ರೀತಿ ಏನಂತಂದರೆ ಈಗ ಯಾರು ಕೊರೋನಾ ವೈರಸ್ ಏನಂತಂದರೆ ನಮ್ಮ ದೇಹದಲ್ಲಿ, ನಿಮ್ಮ ದೇಹದಲ್ಲಿ ಎಲ್ಲರಲ್ಲೂ ಬಂದಿದೆ. ಯಾಕಂದರೆ ಈಗ ಒಂದು ಇಮ್ಯುನಿಟಿ ಅಂತ ಬಂದುಬಿಟ್ಟಿದೆ ನಮಗೆ. ಅದೇ ರೀತಿ ಏನಂದರೆ ಇದು ಪದೇ ಪದೇ ಕೆಮ್ಮು, ನೆಗಡಿ, ಶೀತ ಬರ್ತಾ ಇದೆ ಅಂದರೆ ಆ ಒಂದು ರೋಗ ನಿರೋಧಕ ಶಕ್ತಿನ ಇಂಪ್ರೂವ್ ಮಾಡ್ಕೋಬೇಕಾಗಿರೋದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಏನಂತಂದರೆ ಈ ವೈರಲ್ ಇನ್ಫೆಕ್ಷನ್ ಆದಾಗ ಏನಾಗುತ್ತೆ, ಈ ಮೂಗಿಂದ ಹಿಡಿದು ಕಂಪ್ಲೀಟ್ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ ವರೆಗೂ ಏನಂದರೆ ಒಂದು ಸ್ಮಾಲ್ ಮ್ಯೂಕಸ್ ಲೇಯರ್ ಇರುತ್ತೆ. ಅದೆಲ್ಲ ಏನಾಗುತ್ತೆ, ಇನ್ಫೆಕ್ಟ್ ಆಗಿಬಿಡ್ತದೆ. ಇನ್ಫೆಕ್ಟ್ ಆದ ತಕ್ಷಣ ಏನಾಗುತ್ತೆ, ಒಂದು ಇನ್ಫ್ಲಾಮೇಷನ್ ಆಗಿ ನಿಮಗೆ ಅಲ್ಲಿ ಮೈಕ್ರೋಬ್ಸ್ ಅಂದರೆ ವೈರಾಣುಗಳು ಹೆಚ್ಚು ಬೆಳೀತವೆ. ಅವಾಗ ಏನಾಗುತ್ತೆ, ಅದನ್ನು ನೀವು ಕಂಟ್ರೋಲ್ ಮಾಡಲಿಲ್ಲ ಅಂತಂದರೆ ಅದು ಆಟೋಮೆಟಿಕ್ಕಾಗಿ ನಿಮಗೆ ಕಂಪ್ಲೀಟ್ ಸುಸ್ತು ಮಾಡಿ ಒಂದು ಕಂಪ್ಲೀಟ್ ದೇಹದ ರೋಗನ ಉಲ್ಬಣಗೊಳಿಸಿ ನಿಮ್ಮ ದೇಹನ ಕೊಲಾಪ್ಸ್ ಮಾಡಿಬಿಡುತ್ತೆ. ಸೊ ಅದಕ್ಕೆ ಏನಂತಂದರೆ ನೀವು ಫಸ್ಟು ನೆಗಡಿ, ಕೆಮ್ಮು, ಶೀತ ಬಂತು ಅಂತಂದರೆ ಈ ಟ್ಯಾಬ್ಲೆಟ್ಸ್ ತೊಗೊಳ್ಳೋದನ್ನ ಕಡಿಮೆ ಮಾಡ್ಕೋಬೇಕು. ಇದೇನು ದೊಡ್ಡ ಕಾಯಿಲೆ ಅಲ್ಲ ಇದು. ಯಾಕಂತಂದರೆ ಒಂದು ಸಿಂಪಲ್ ನೆಗಡಿ, ಕೆಮ್ಮು, ಶೀತನ ನಿಮ್ಮ ದೇಹನೇ ಒಂದು ಫೈಟ್ ಮಾಡಿ ಕಡಿಮೆ ಮಾಡ್ತಕ್ಕಂಥ ಶಕ್ತಿನ ನೀವೇ ಬೆಳೆಸಬೇಕು. ಅವಾಗ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದಕ್ಕೆ ನಿಮ್ಮ ದೇಹಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಯಾವಾಗಲೂ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ದೇಹ ಈ ಪಂಚಮಹಾಭೂತದಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ತಾರೆ. ಅಂದರೆ ಪಂಚಮಹಾಭೂತ ಅಂತಂದರೆ ಇಲ್ಲಿದೆ ನೋಡಿ, ಇದು ಭೂಮಿ, ಮಣ್ಣು, ಅರ್ತ್ ಫ್ಯಾಕ್ಟರ್ ಒಂದು ನಮ್ಮ ದೇಹದಲ್ಲಿದೆ. ಈ ಗಾಳಿ ಫ್ಯಾಕ್ಟರ್ ಇದೆ, ಒಂದು ಫೈರ್ ಫ್ಯಾಕ್ಟರ್ ಇದೆ, ಒಂದು ಸ್ಪೇಸ್ ಫ್ಯಾಕ್ಟರ್ ಅಂದರೆ ಆಕಾಶ ಫ್ಯಾಕ್ಟರ್ ಇದೆ, ಆಮೇಲೆ ವಾಟರ್ ಫ್ಯಾಕ್ಟರ್ ಇದೆ. ಇವೆಲ್ಲ ಫ್ಯಾಕ್ಟರ್ಸ್ಗಳು ಒಂದು ಬೇರೆ ಬೇರೆ ಡಿಫ್ರೆಂಟ್ ಪ್ರಪೋರ್ಷನ್ನಲ್ಲಿ ಸೇರಿಬಿಟ್ಟೆ ನಮ್ಮ ದೇಹ ಕಾಂಪೋಸಿಷನ್ ಆಗಿರೋದ್ರಿಂದ ನಮ್ಮ ದೇಹದಲ್ಲಿ ನ್ಯಾಚುರಲ್ ಆಗಿ ಸ್ಟ್ರೆಂತ್ ಇದೆ, ತುಂಬ ಸ್ಟ್ರೆಂತ್ ಇದೆ. ಸೊ ಆ ಸ್ಟ್ರೆಂತ್ ನಾವು ಏನಂತಂದರೆ ಅದಕ್ಕೆ ಸ್ವಲ್ಪ ಬೂಸ್ಟ್ ಮಾಡಬೇಕು. ಬೂಸ್ಟ್ ಮಾಡೋದಂದರೆ ಅದು ನ್ಯಾಚುರಲ್ ಆಗಿ ನೋಡಿ ನಾವು ತಿನ್ನೋ ಆಹಾರದಲ್ಲೇ ಒಂದು ಬೇಕಾದಷ್ಟು ಸ್ಟ್ರಾಂಗ್ ಮೆಡಿಸಿನ್ಸ್ ಇದೆ. ಈಗ ನೋಡಿ, ನೀವು ಶುಂಠಿನ ಯೂಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನೆಗಡಿ ಕಮ್ಮಿ ಆಗುತ್ತೆ. ಜೊತೆಗೆ ನೀವು ಏನಂತಾರೆ, ವಾಟರ್ನ ತುಂಬ ಬಾಯ್ಲ್ ಮಾಡಿ ಒಂದು ಅದರಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿ ಮೌತ್ ಗಾರ್ಗ್ಲಿಂಗ್ ಮಾಡಿದ್ರೆ, ಅಂದರೆ ಒಂದು ಗಂಟಲು ಹಾಕ್ಕೊಂಡು ಒಂದು ಹೊರಗಡೆ ನೀರನ್ನ ಉಗಿದ್ರೆ ಅವಾಗ ಏನಾಗುತ್ತೆ, ಅದು ಆಟೋಮೆಟಿಕ್ಕಾಗಿ ಇಲ್ಲಿರೋ ವೈರಸ್ ಎಲ್ಲ ಕ್ಲೀನ್ ಆಗುತ್ತೆ. ಇದೆಲ್ಲ ನ್ಯಾಚುರಲ್ ಮೆಥಡ್ಸ್. ನಿಮಗೆ ಜಲನೇತಿ ಅಂತ ಬರುತ್ತೆ, ಅದನ್ನು ಒಂದು ಪಾಟಲ್ಲಿ ನೀರು ತೊಗೊಂಡು ಇದರಲ್ಲಿ ಈ ಮೂಗಲ್ದ ಹಾಕಿದ್ರೆ ಈ ಮೂಗಲ್ ಬರುತ್ತೆ. ಇದೆಲ್ಲ ಏನು ಮಾಡೋದ್ರಿಂದ ಏನಾಗುತ್ತೆ, ನ್ಯಾಚುರಲಿ ನಿಮಗೆ ಒಂದು ಅಲ್ಲಿ ಮೈಕ್ರೋಬ್ಸ್ ಹೋಗ್ಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಮದು ನೆಗಡಿ, ಕೆಮ್ಮು, ಶೀತ ಹೋಗ್ಬಿಡ್ತದೆ. ನೀವೇನು ಹೋಗಿ ಹಾಸ್ಪಿಟಲ್ಗೆ ಹೋಗಿ ಡಯಾಗ್ನೋಸ್ಟಿಕ್ಸ್ಗಳಲ್ಲಿ ಟೆಸ್ಟ್ ಮಾಡಿಸಿ ಒಂದು 3 ದಿನ, ಒಂದು 5 ಡೇಸು ಮಾತ್ರೆಗಳನ್ನ ತೊಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಏನಂದರೆ ಬಂದಾಗ ನೀವು ಇದು ನಮ್ಮ ದೇಹಕ್ಕೆ ಒಂದು ಕಾಮನ್ ಆಗಿ ಬಂದಿದೆ, ಒಂದು ರೋಗ ನಿರೋಧಕ ಶಕ್ತಿನ ನಾನು ಹೆಚ್ಚು ಮಾಡ್ಕೋಬೇಕು ಅಂತ ಇಷ್ಟು ಗೊತ್ತಾದರೆ ಅದು ನಿಮ್ಗೆ ಅದನ್ನು ಗೊತ್ತು ಮಾಡೋಕ್ಕೆ ನೆಗಡಿ, ಕೆಮ್ಮು ಬಂದಿರುತ್ತೆ, ಜ್ವರ. ಸೊ ಅದು ಅಷ್ಟು ಗೊತ್ತು ಮಾಡ್ಕೊಂಡ್ಬಿಟ್ರೆ ನೀವು ಆಟೋಮೆಟಿಕ್ಕಾಗಿ ನೀವು ಬೇರೆ ಎಲ್ಲ ಕಾಯಿಲೆಗಳನ್ನು ಕೂಡ ನೀವು ಇದೇ ರೀತಿಯೂ ಕಡಿಮೆ ಮಾಡ್ಬೋದು. ಬಟ್ ಏನಂದರೆ
ತುಂಬ ಜಾಸ್ತಿ ನೀವು ಪದೇ ಮತ್ತು ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದ ಏನಾಗುತ್ತೆ, ನಿಮ್ಮ ದೇಹದ ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತೆ. ಸೊ ಇಮ್ಯುನಿಟಿ ಪವರ್ ಕಮ್ಮಿ ಆದಾಗ ಏನಾಗುತ್ತೆ, ಯಾವಾಗಲೂ ದೇಹ ಒಂದು ಮೆಡಿಸಿನ್ ಮೊರೆ ಹೋಗುತ್ತೆ, ತಾನೇ ಕಡಿಮೆ ಮಾಡ್ಕೋಬೇಕನ್ನೋ ಒಂದು ಶಕ್ತಿ ದೇಹದಲ್ಲಿ ಉಳಿದಿರೋದಿಲ್ಲ. ಅವಾಗ ಏನಾಗುತ್ತೆ, ನೀವು ನಿಮಗೂ ಒಂದು ನಂಬಿಕೆ ಇರೋದಿಲ್ಲ, ಏನಪ್ಪ ಮಾತ್ರೆ ತೊಗೊಳ್ದೆ ಹೆಂಗೆ ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರೋದಿಲ್ಲ. ಸೊ ಇವೆಲ್ಲವೂ ಭಾಳ ಸಿಂಪಲ್ ಆಗಿರುತ್ತೆ. ಒಂದು ಈ ಕಾಮನ್ ವಾತಾವರಣದಲ್ಲಿ ಚೇಂಜಸ್ ಆದಾಗೂ ನೆಗಡಿ ಕೆಮ್ಮು ಶೀತ ಬರುತ್ತೆ, ಅಥವಾ ಯಾರಿಗೋ ಒಬ್ಬರಿಗೆ ನೆಗಡಿ ಕೆಮ್ಮು ಶೀತ ಆಗಿದೆ, ಅಲ್ಲಿ ಅವ್ರ ಹತ್ರ ನಾವು ಹೋದಾಗ ಅಥವಾ ಆಸ್ಪತ್ರೆಯಲ್ಲಿ ಹೋದಾಗ, ಅಥವಾ ನೀವು ಭಾಳ ತುಂಬ ಒಂದು ಕೋಲ್ಡ್ ಆಗಿರೋ ಐಟಮ್ಸ್, ಈ ಫ್ರಿಜ್ಜಲ್ಲಿರೋ ಐಟಮ್ಸ್ನೆಲ್ಲ ಜಾಸ್ತಿ ಯೂಸ್ ಮಾಡಿದಾಗ ಇವೆಲ್ಲವೂ ಏನಂದರೆ ನಿಮ್ಮ ರೆಸ್ಪಿರೇಟರಿ ಟ್ರ್ಯಾಕ್ನಲ್ಲಿ ಒಂದು ಮೈಕ್ರೋಬ್ಸ್ ಡೆವಲಪ್ ಮಾಡೋಕ್ಕೆ ಕಾರಣಗಳಾಗ್ತವೆ, ಜೊತೆಗೆ ನಿಮ್ಮ ರೋಗನ ಹೆಚ್ಚು ಮಾಡ್ತವೆ. ಸೊ ನ್ಯಾಚುರಲ್ ಮೆಥಡ್ಸ್ನ ಫಾಲೋ ಮಾಡಿ ನೀವು ಆರಾಮಾಗಿ ಇವೆಲ್ಲ ಕಾಯಿಲೆಗಳಿಂದ ಮುಕ್ತರಾಗಿರ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಇದೇ ರೀತಿ ಉತ್ತಮ ಆರೋಗ್ಯದ ಮಾಹಿತಿಗಳಾಗಿ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರ ಆರೋಗ್ಯ ಕಾಪಾಡೋಕ್ಕೆ ಸಹಾಯ ಮಾಡಿ. ಥ್ಯಾಂಕ್ ಯು ವೆರಿ ಮಚ್.